ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಬೀಸಕಲ್ಲು ಮತ್ತು ಒಳಕಲ್ಲು ಮತ್ತು ಕಡಗೋಲ್ ಬಗ್ಗೆ ವಿಷಯಗಳನ್ನ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸದಿಂದ ವ್ಯೂವರ್ಸ್ ನನಗೆ ಬೀಸಕಲ್ಲು ಬಗ್ಗೆ ತಿಳಿಸ್ಕೊಡಿ, ಎಲ್ಲಿ ತೆಗೆದುಕೊಂಡಿದ್ದು, ಇದೇ ರೀತಿ ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ರು. ಹಾಗೆ ಕಡಗೋಲ್ ಬಗ್ಗೆನೂ ಅಷ್ಟೇ. ಹಾಗಾಗಿ ಇವತ್ತು ನಾನು ಅದ್ರ ಬಗ್ಗೆ ಕೆಲವೊಂದು ನನಗೆ ಗೊತ್ತಿರೋಷ್ಟು ಮಾಹಿತಿನ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಪದ್ಧತಿನ ತುಂಬ ಹಿಂದಿನ ಕಾಲದಿಂದಲೂ ಹಿರಿಯರು ನಡ್ಸ್ಕೊಂಡು ಬಂದಿದ್ದಾರೆ. ಇದು ಯಾವಾಗೆಲ್ಲ ನಾವು ಉಪಯೋಗಿಸ್ಕೋಬೇಕಾಗುತ್ತೆ, ಯಾವಾಗ ಇದನ್ನು ಪೂಜೆ ಮಾಡಬೇಕು, ಯಾವ ವಾರ ಪೂಜೆ ಮಾಡಬೇಕು, ಈ ಪೂಜೆ ಮಾಡೋದ್ರಿಂದ ನಮಗೆ ಯಾವ ಫಲ ಸಿಗುತ್ತೆ, ಅದನ್ನು ಪ್ರತಿಯೊಂದು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋವನ್ನು ನೋಡ್ತಾ ಇದ್ದೀರೋ ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ಹಾಗೆಯೇ ಇದ್ರ ಜೊತೆಯಲ್ಲಿ ನಾವು ಅಡುಗೆ ಮನೆಯಲ್ಲಿ ನಾವು ಇದನ್ನು ಇಟ್ಟು ಉಪಯೋಗಿಸ್ಬೇಕಾದ್ರೆ ಯಾವ ದಿಕ್ಕಿನಲ್ಲಿ ಇಡಬೇಕು, ಹಾಗೆ ದೇವರ ಮನೆಯಲ್ಲಿ ನಾವು ಇಟ್ಟು ಪೂಜೆ ಮಾಡಬೇಕಾದ್ರೆ ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ನೀವು ಕೆಲವೊಂದು ನಿಯಮಗಳನ್ನ ಕೂಡ ಅನುಸರಿಸಬೇಕಾಗುತ್ತೆ ಫ್ರೆಂಡ್ಸ್. ಇದನ್ನು ನಾವು ಪೂಜೆ ಮಾಡಬೇಕಾದ್ರೆ ಅಂದರೆ ಪೂಜೆ ಆದಮೇಲೆ ಆಗಿರ್ಬೋದು, ಇದನ್ನು ನಾವು ಸ್ವಲ್ಪ ದೊಡ್ಡದಾಗಿ ಇಟ್ಕೊಂಡಿರ್ತೀವಿ ಮನೇಲಿ ಅಂತ ಅಂದಾಗ ಅದನ್ನು ಯಾವುದೇ ಕಾರಣಕ್ಕೂ ತುಳಿಯೋದಾಗಲಿ, ಅದ್ರ ಮೇಲೆ ಕುತ್ಕೊಳ್ಳೋದಾಗಲಿ ಅದನ್ನೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಈಗ ಬನ್ನಿ, ನಾವು ಇದನ್ನ ಮೊದಲು ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಂತೇಳಿ ನೋಡೋಣಂತೆ. ನೋಡಿ, ಇದು ಯಾವ ರೀತಿ ಇರುತ್ತೆ ಅಂತಂದರೆ, ಕಡ್ಗೋಲ್ ಅಂತಂದರೆ ಈಗ ನೋಡ್ತಾ ಇದ್ದೀರಲ್ಲ, ಪುಟ್ಟದಾಗಿ ಈ ಥರ ಇರುತ್ತೆ. ಹಾಗೆ ಬೀಸಕಲ್ಲು ಅಷ್ಟೇ ಕೂಡ. ಇವು ಎಲ್ಲಿ ಸಿಗುತ್ತೆ ಅಂತಂದರೆ, ಸಾಮಾನ್ಯವಾಗಿ ಮಾರ್ಕೆಟ್ ಒಳಗಡೆ ಈಗ ನಿಮ್ಗೆ ಹಂಚುಗಳು, ಆಮೇಲೆ ಲಟ್ಟಣಿಕೆ ಇದೆಲ್ಲ ಮಾರ್ತಾ ಇರ್ತಾರಲ್ಲ, ಅಂಥ ಪ್ಲೇಸಲ್ಲಿ ನಿಮಗೆ ಈ ಥರ ಪುಟ್ಟದಾಗಿರೋಂಥದ್ದು ಸಿಗುತ್ತೆ. ಆಮೇಲೆ ತೀರ್ಥಕ್ಷೇತ್ರಗಳಲ್ಲಂತೂ ಸಾಮಾನ್ಯವಾಗಿ ಇಟ್ಕೊಂಡಿರ್ತಾರೆ, ನೀವು ಎಲ್ಲಿ ಓದಕ್ಕೆ ಕೇಳಿದ್ರು ಕೊಡ್ತಾರೆ, ಆ ರೀತಿ ಸಿಗುತ್ತೆ. ಆಮೇಲೆ ಗೊರವನಹಳ್ಳಿ ಶ್ರೀ ಲಕ್ಷ್ಮೀ ದೇವಸ್ಥಾನದಲ್ಲಿ, ತಿರುಪತಿಯಲ್ಲಿ, ಹೀಗೆ ಎಲ್ಲೆಲ್ಲಿ ಅಮ್ಮನವ್ರ ದೇವಸ್ಥಾನ ಇರುತ್ತೋ ಸಾಮಾನ್ಯವಾಗಿ ಅಲ್ಲೆಲ್ಲನೂ ಅದನ್ನ ಇಟ್ಟು ಮಾರ್ತಾ ಇರ್ತಾರೆ. ನೋಡಿ, ನಾವು ಅರಿಶಿಣ ತೊಗೊಂಡಿದ್ದೀನಿ. ಅರಿಶಿಣಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಎರಡು ಕಡ್ಗೋಲು ತೆಗೆದುಕೊಂಡಿದ್ದೀನಿ, ಹಾಗೆ ಒಂದು ಬೀಸಕಲ್ಲು ತೆಗೆದುಕೊಂಡಿದ್ದೀನಿ, ಹಾಗೆ ನಾನು ಒಂದು ಒಳಕಲ್ಲು ತೆಗೆದುಕೊಂಡಿದ್ದೀನಿ. ಈಗ ಮೊದಲು ನಾನು ಕಡ್ಗೋಲು ಮತ್ತು ಬೀಸಕಲ್ಲಿಗೆ ಯಾವ ರೀತಿ ನಾನು ಅರಿಶಿಣ ಹಚ್ಚೋದು ಅಂತ ತೋರಿಸ್ತಾ ಇದ್ದೀನಿ. ಇದೇ ಮೆಥಡಲ್ಲಿ ಕೂಡ ನಾನು ಒಳಕಲ್ಲಿಗೂ ಕೂಡ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಸುತ್ತಲೂ ಎಲ್ಲೂ ಪ್ಲೇಸ್ ಬಿಡ್ದಂಗೆ ನಾವು ಮೊದಲು ಅರಿಶಿಣ ಹಚ್ಕೋಬೇಕು. ಅರಿಶಿಣ ಏನಕ್ಕಪ್ಪ ಅಂತಂದರೆ, ಅದೊಂದು ಶುಭ ಸಂಕೇತ. ಸಾಮಾನ್ಯವಾಗಿ ಅಮ್ಮನವ್ರಿಗೆ ಅರಿಶಿಣ ಕುಂಕುಮ ಅಂತಂದರೆ ತುಂಬಾ ಪ್ರೀತಿ, ಅದು ನಿಮಗೆ ಗೊತ್ತಿರೋ ಅಂಥದ್ದೇ. ಹಾಗಾಗಿ ಅದೊಂದು ಶುಭ ಸಂಕೇತ. ಆ ರೀತಿ ನಾವು ಅರಿಶಿಣ ಹಚ್ಬಿಟ್ಟು ನಾವು ಪೂಜೆ ಮಾಡಬೇಕಾಗುತ್ತೆ. ಇದನ್ನು ನೀವು ಯಾವ ವಾರ ಮನೆಗೆ ತೆಗೆದುಕೊಂಡು ಬರಬೇಕು ಅನ್ನೋದಾದರೆ, ಇದಕ್ಕೆ ಯಾವುದೇ ರೀತಿಯ ವಾರಗಳಿರೋದಿಲ್ಲ. ನೀವು ಯಾವ ವಾರಗಳು ನಿಮಗೆ ಯಾವಾಗ ಸಿಗುತ್ತೋ ಅದು ಕನ್ವಿನಿಯೆಂಟಲ್ಲಿ, ನೀವು ಎಲ್ಲ ಹೊರಗೆ ಹೋಗಿರ್ತೀರ, ಆ ಟೈಮಲ್ಲಿ ಯಾವ ಟೈಮಲ್ಲಿ ನಿಮ್ಗೆ ಸಿಗುತ್ತೋ ಆ ಟೈಮಲ್ಲಿ ನಿಮ್ಮ ಮನೆಗೆ ನೀವು ತೆಗೆದುಕೊಂಡು ಬಂದು ಇಟ್ಕೋಬೋದು. ಆದರೆ ಪೂಜೆ ಮಾತ್ರ ಯಾವಾಗಲೂ ಮಂಗಳವಾರ ಶುಕ್ರವಾರ ಮಾಡಿದ್ರೆ ಸಾಕು. ಬೇಕಾದ್ರೆ ದಿನನಿತ್ಯನೂ ಮಾಡ್ಬೋದು ನಿಮಗೆ ಟೈಮ್ ಇತ್ತು ಅಂತಂದರೆ. ಇಲ್ಲ ಅಂತಂದರೆ ಮಂಗಳವಾರ, ಇಲ್ಲ ಅಂತಂದರೆ ಶುಕ್ರವಾರ ಒಂದೇ ಸಾಕು, ಶುಕ್ರವಾರನೂ ಸಹ ಮಾಡಿ ಪೂಜೆ ಮಾಡ್ಕೋಬೋದು. ಈಗ ನೋಡಿ, ಬೀಸಕಲ್ಲು ಮತ್ತು ಕಡ್ಗೋಲು ಎರಡಕ್ಕೂ ನಾನೀಗ ಅರಿಶಿಣ ಹಚ್ಚಿದ್ದಾಯಿತು. ನೆಕ್ಸ್ಟ್ ಇವಾಗ ಕುಂಕುಮ ಹಚ್ತಾ ಇದ್ದೀನಿ. ಅದ್ರ ಮಧ್ಯದಲ್ಲಿ ನಾನು ಅಕ್ಕಿ ಹಿಟ್ಟಿಂದ ಬೊಟ್ಟುಗಳನ್ನ ಇಡ್ತಾ ಇದ್ದೀನಿ. ಅದು ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟು ಏನಕ್ಕೆ ಅಂತ ಅಂದರೆ, ಅದು ಲಕ್ಷ್ಮಿಯ ಸಂಕೇತ. ಹಾಗಾಗಿ ನಾನು ಅಕ್ಕಿ ಹಿಟ್ಟನ್ನು ನಾನು ಬಳಸ್ಕೊಳ್ತಾ ಇದ್ದೀನಿ. ಆಮೇಲೆ ನೀವು ಈಗಲೂ ಕೂಡ ಹಳ್ಳಿಗಳಲ್ಲಿ ನೋಡ್ಬೋದು, ಬೀಸಕಲ್ಲಲ್ಲೇ ಕೂಡ ರಾಗಿ ಬೀಸ್ತಾ ಇರ್ತಾರೆ, ಅಕ್ಕಿ ಬೀಸ್ಕೊಳ್ತಾ ಇರ್ತಾರೆ, ರವೆ ಮಾಡ್ಕೊಳ್ತಾ ಇರ್ತಾರೆ. ಪ್ರತಿಯೊಂದು ಕೂಡ ಅವರು ಮನೆಯಲ್ಲೇ ಬೀಸಕಲ್ಲ ರೆಡಿ ಮಾಡ್ಕೊಳ್ಳೋಂಥ ಪದ್ಧತಿ ಈಗಲೂ ಕೂಡ ಆಚರಣೆಯಲ್ಲಿದೆ. ಅದು ಸಿಟಿಯಲ್ಲಿ ಅದು ಆಗೋದಿಲ್ಲ. ಅಟ್ಲೀಸ್ಟ್ ನಾವು ಈ ರೀತಿ ಪುಟ್ಟದಾಗಿರೋ ತೆಗೆದುಕೊಂಡು ಬಂದು ದೇವರ ಮನೇಲಿ ಇಟ್ಟು ನಾವು ಪೂಜೆ ಮಾಡೋದ್ರಿಂದ ನಮಗೆ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಹಾಗೆಯೇ ಈ ಬೀಸಕಲ್ಲು ಪೂಜೆ ಮಾಡೋದ್ರಿಂದ ನೀವು ಸಾಕ್ಷಾತ್ ಶಿವಲಿಂಗನ ಪೂಜೆ ಮಾಡಿದಷ್ಟೇ ಫಲ ಸಿಗುತ್ತೆ. ಹಾಗೆಯೇ ಈ ಕಡ್ಗೋಲು ಕೂಡ ಏನಪ್ಪ ಅಂತಂದರೆ, ಲಕ್ಷ್ಮಿಯ ಅನುಗ್ರಹ ಯಾವಾಗಲೂ ಕೂಡ ಇರುತ್ತೆ ಕಡ್ಗೋಲು ಪೂಜೆ ಮಾಡೋದ್ರಿಂದ. ಹಾಗೆಯೇ ಒಳಕಲ್ಲು ಏನಕ್ಕಪ್ಪ ಅಂತಂದರೆ, ಗೌರಿ ಪೂಜೆ ಮಾಡಿದ ಫಲ ಸಿಗುತ್ತಂತೆ. ಹಾಗಾಗಿ ನಾವು ಈ ಮೂರನ್ನು ಕೂಡ ನಾವು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ನಮಗೆ ಸಾಕ್ಷಾತ್ ಶಿವನ ಆಶೀರ್ವಾದ ಮತ್ತು ಗೌರಿಯ ಮತ್ತು ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಈಗಲೂ ಕೂಡ ಸಿಟಿ ಅಂತಲ್ಲ, ಹಳ್ಳಿ ಅಂತಲ್ಲ, ಎಲ್ಲೇ ನಾವು ಮದುವೆ ಸಮಾರಂಭಗಳಲ್ಲಿ ನಡೀಲಿ, ನಾವು ಈ ಬೀಸಕಲ್ಲು ಪ್ರತಿಯೊಂದನ್ನು ಕೂಡ ಇಟ್ಟು ಪೂಜೆ ಮಾಡೋ ಪದ್ಧತಿ ಈಗಲೂ ಕೂಡ ನಡ್ಸ್ಕೊಂಡು ಬಂದಿದ್ದಾರೆ ಮೊದಲಿಂದನೂ ಕೂಡ. ಹಾಗಾಗಿ ಇನ್ನೊಂದು ಏನಪ್ಪ ಅಂತಂದರೆ, ಯಾವುದೇ ನಾವು ಈಗ ಮದುವೆ ಕಾರ್ಯ ಮಾಡ್ತಾ ಇದ್ದೀವಿ ಅಂತಂದರೆ ಯಾವುದೇ ತೊಂದರೆ ಇಲ್ಲದೇ ನಿರ್ವಿಘ್ನವಾಗಿ ನೆರವೇರಲಿ ಅಂತೇಳಿ ನಾವು ಈ ಪೂಜೆ ಮಾಡ್ತಾ ಇರ್ತೀವಿ. ಇದೊಂದು ಪದ್ಧತಿ, ಇದೊಂದು ಶುಭ ಸಮಾಚಾರ ಅಂಥದ್ದಿದು. ಹಾಗೆಯೇ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಈ ಕಡ್ಗೋಲು ತೆಗೆದುಕೊಂಡಾಗ ನೀವು ಪೂರ್ತಿ ಹುಡ್ಡಿಂದಿರೋದೆ ಅಂದರೆ ಮರದಿರೋಂಥದ್ದೇ ತೆಗೆದುಕೊಳ್ಳಿ. ಈಗ ಕೆಲವೊಂದು ಸ್ಟೀಲ್ ಇರೋಂಥದ್ದೆಲ್ಲ ಬಂದಿದೆ, ಅದನ್ನು ಮಾತ್ರ ತೆಗೆದುಕೊಳ್ಳೋಕೆ ಹೋಗಬೇಡಿ. ಒಂದು ಪಕ್ಷ ವುಡ್ಡಿನ ಸಿಗದೆ ಹೋದರೆ ಒಂದು ಪಕ್ಷ ಸ್ಟೀಲ್ ಉಪಯೋಗಿಸ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡೋಂಗಿಲ್ಲ. ಈಗೆಲ್ಲ ಪ್ಲಾಸ್ಟಿಕ್ ಮೌಲ್ಡ್ ಎಲ್ಲ ಬಂದಿರುತ್ತಲ್ಲ, ಹಾಗಾಗಿ ಪ್ಲಾಸ್ಟಿಕ್ ಎಲ್ಲ ತೆಗೆದುಕೊಂಡು ಬಂದು ಯೂಸ್ ಮಾಡೋಂಗಿಲ್ಲ. ಕಲ್ಲು ಮತ್ತು ಮರ ಇವೆರಡರಿಂದ ಮಾಡಿರೋಂಥದ್ದನ್ನಷ್ಟೇ ನೀವು ಉಪಯೋಗಿಸ್ಬೇಕಾಗುತ್ತೆ. ಆಮೇಲೆ ಈ ಕಡ್ಗೋಲಿನಲ್ಲಿ ಸಾಕ್ಷಾತ್ ಲಕ್ಷ್ಮಿನೇ ನೆಲೆಸಿರ್ತಾಳೆ. ಹಾಗಾಗಿ ನಾವು ಈ ಕಡ್ಗೋಲನ್ನ
ಪೂಜೆ ಮಾಡೋದ್ರಿಂದ ನಮಗೆ ಲಕ್ಷ್ಮಿ ಅನುಗ್ರಹ ಯಾವಾಗಲೂ ಇರುತ್ತೆ. ಆಮೇಲೆ ಯಾರಿಗಾದ್ರೂ ಮದುವೆ ನಿಧಾನ ಆಗ್ತಾ ಇದ್ರೆ, ಅಡ್ಡಿ ಆತಂಕಗಳು ನಡೀತಾ ಇದ್ರೆ ಅಂಥವ್ರು ಈ ಕಡ್ಗೋಲನ್ನ ಇಟ್ಬಿಟ್ಟು ಮನೇಲಿಟ್ಟು ನೀವು ದಿನನಿತ್ಯ ಪೂಜೆ ಮಾಡ್ತಾ ಬನ್ನಿ. ನಿಮಗೆ ಗೊತ್ತಿಲ್ಲದೇ ಎಷ್ಟೋ ಸಮಸ್ಯೆಗಳು ನಿಮ್ಮ ಮನೆಯಲ್ಲಿ ಪರಿಹಾರ ಆಗ್ತಾ ಬರುತ್ತೆ. ಆಮೇಲೆ ಹಣಕಾಸಿನ ತೊಂದರೆ, ತುಂಬಾ ಆರ್ಥಿಕ ಪರಿಸ್ಥಿತಿ, ಯಾವುದೇ ತೊಂದರೆಗಳಿದ್ರೂ ಕೂಡ ನಾವು ಈ ರೀತಿ ಬೀಸಕಲ್ಲು ಮತ್ತು ಕಡ್ಗೋಲನ್ನ ಇಟ್ಟು ಪೂಜೆ ಮಾಡೋದ್ರಿಂದ ನಮ್ಮ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ನೆರವೇರ್ತಾ ಇರುತ್ತೆ. ಹಾಗೆಯೇ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಈ ಕಡ್ಗೋಲಿಂದ ಮಜ್ಜಿಗೆ ತೆಗಿತಾ ಇರ್ತಾರೆ. ಆ ಮಜ್ಜಿಗೆಯಿಂದ ಬೆಣ್ಣೆ ತೆಗಿತಾ ಇರ್ತಾರೆ. ಅದೇ ರೀತಿಯೇ ಮಜ್ಜಿಗೆಯಿಂದ ಬೆಣ್ಣೆ ಯಾವ ರೀತಿ ಬರುತ್ತೋ ಅದೇ ರೀತಿಯೇ ನಮ್ಮ ಕಷ್ಟಗಳೆಲ್ಲ ಕಳೆದ್ಬಿಟ್ಟು ನಮಗೆ ಸುಖ ಸಿಗುತ್ತಂತೆ. ಹಾಗಾಗಿ ನಾವು ಈ ಬೀಸಕಲ್ಲಾಗಿರ್ಬೋದು, ಕಡ್ಗೋಲು, ಈ ಒಳಕಲ್ಲೆಲ್ಲ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ನಾವು ಈ ಬೀಸಕಲ್ಲು ಮತ್ತು ಈ ಕಡ್ಗೋಲು, ಒಳಕಲ್ಲು ಎಲ್ಲಿಟ್ಟು ಪೂಜೆ ಮಾಡಬೇಕು ಅಂತಂದರೆ, ದೇವರ ಮನೆಯಲ್ಲಿ ನೀವು ಇಟ್ಟಾಗ ಈಶಾನ್ಯ ಮೂಲೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ನಿಮಗೆ ಸಂಪೂರ್ಣ ಫಲ ಸಿಗುತ್ತೆ. ಆಮೇಲೆ ಅಡುಗೆ ಮನೆಗಳಲ್ಲಿ ಸಾಮಾನ್ಯವಾಗಿ ನಾವು ಕುಟ್ಟಣಿಕೆ ಅಂತೀವಿ, ಈಗ ಏನಂತೀವಿ, ಒಳಕಲ್ಲಿ ಇಟ್ಕೊಂಡಿರ್ತೀವಿ. ಅಡುಗೆ ಮನೆ ಸಾಮಾನ್ಯವಾಗಿ ನಾವು ಉಪಯೋಗಿಸ್ಕೊಳ್ತೀವಿ. ಚಟ್ನಿ ಅದು ಇದಕ್ಕೆಲ್ಲ ಉಪಯೋಗಿಸ್ಕೊಳ್ತಾ ಇರ್ತೀವಿ. ಆ ಅಡುಗೆ ಮನೆಯಲ್ಲಿ ನೀವು ಉಪಯೋಗಿಸ್ಕೋಬೇಕಾದ್ರೆ ಆಗ್ನೇಯ ಮೂಲೆಯಲ್ಲಿ ಇಟ್ಟು ನೀವು ಉಪಯೋಗಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಫ್ರೆಂಡ್ಸ್, ನಾನು ಮತ್ತೊಂದು ಬಾರಿ ಹೇಳ್ತಾ ಇದ್ದೀನಿ, ದೇವರ ಮನೇಲಿ ಇಟ್ಟು ನೀವು ಪೂಜೆ ಮಾಡಬೇಕಾದ್ರೆ ಈಶಾನ್ಯ ಮೂಲೆಯಲ್ಲಿ ಇಟ್ಟರೆ ನಿಮಗೆ ಸಂಪೂರ್ಣ ಫಲ ಸಿಗುತ್ತೆ. ಹಾಗೆಯೇ ಅಡುಗೆ ಮನೆಯಲ್ಲಿ ನೀವು ಇಟ್ಟು ಉಪಯೋಗಿಸ್ಬೇಕಾದ್ರೆ ಆಗ್ನೇಯ ಮೂಲೆಯಲ್ಲಿ ಇಟ್ಟು ನೀವು ಉಪಯೋಗಿಸ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಫ್ರೆಂಡ್ಸ್, ಇದಕ್ಕೇನು ವಿಶೇಷವಾದ ಪೂಜೆ ಮಾಡಬೇಕು ಆ ರೀತಿ ಏನಿರೋದಿಲ್ಲ. ನೀವು ರೆಗ್ಯುಲರಾಗಿ ಡೈಲಿ ನೀವು ದಿನನಿತ್ಯ ನಿಮ್ಮ ಮನೇಲಿ ನೀವು ಯಾವ ರೀತಿ ಪೂಜೆ ಮಾಡ್ಕೊಳ್ತೀರೋ ಅದೇ ರೀತಿಯೇ ನೀವು ಈ ಕಡ್ಗೋಲು ಆಗಿರ್ಬೋದು, ಬೀಸೆಕಲ್ಲು ಆಗಿರ್ಬೋದು, ನೀವು ಇಟ್ಟು ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಒಳಕಲ್ಲು ಅಷ್ಟೇನೇ, ನೀವು ಅಡುಗೆ ಮನೇಲಿ ರೆಗ್ಯುಲರಾಗಿ ಯಾವ ರೀತಿ ಯೂಸ್ ಮಾಡ್ಕೊಳ್ತೀರೋ ಅದೇ ರೀತಿಯೇ ಇಟ್ಟು ನೀವು ಉಪಯೋಗ ಮಾಡ್ಕೋಬೋದು. ಹಾಗೆಯೇ ಫ್ರೆಂಡ್ಸ್, ಇವತ್ತು ನಾನು ತಿಳಿಸ್ಕೊಟ್ಟಿರುವಂಥ ಮಾಹಿತಿ ತುಂಬ ಜನಕ್ಕೆ ಇವತ್ತು ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದು ತುಂಬ ದಿವಸದಿಂದ ಕೇಳ್ತಾ ಇದ್ರು ನನಗೆ. ಹಾಗಾಗಿ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಥ್ಯಾಂಕ್ ಯು.